ಮಾರ್ಚ್ 29ರಂದು ಸಂಜೆ ವೇಳೆಗೆ ಮಡಿಕೇರಿಯಲ್ಲಿ ಜಡಿ ಮಳೆ ಸುರಿಯುತ್ತಿತ್ತು. ಇತ್ತ ಮಳೆಯ ನಡುವೆಯೇ ಮಾರುಕಟ್ಟೆ ಹಿಂಭಾಗದಲ್ಲಿ ಬಿರುಸಿನಿಂದ ರಸ್ತೆ ಕಾಮಗಾರಿಯೂ ನಡೆಯುತ್ತಿತ್ತು. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದ್ದು, ನಗರಸಭೆ ವ್ಯಾಪ್ತಿಯಲ್ಲಿ ತೀವ್ರ ಚರ್ಚೆಗೀಡಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆ ಸಂಜೆಯಿಂದಲೇ ಮಡಿಕೇರಿ ನಗರಸಭೆಯ ವಿರುದ್ಧ ನೆಟ್ಟಿಗರು ಸಾಕಷ್ಟು ಆರೋಪ ಟೀಕೆಯಲ್ಲಿ ತೊಡಗಿದ್ರು. ಈ ನಡುವೆ ನಗರಸಭೆ ಪೌರಾಯುಕ್ತರನ್ನು ಭೇಟಿಯಾದ ಕೊಡಗು ರಕ್ಷಣಾ ವೇದಿಕೆಯ ಪ್ರಮುಖರು ಮಳೆಯ ನಡುವೆ ರಸ್ತೆ ಡಾಂಬರೀಕರಣ ಹೆಸರಿನಲ್ಲಿ ಕಳಪೆ ಕಾಮಗಾರಿ ನಡೆಸಲಾಗಿದ್ದು, ಶಾಸಕರ ಅನುದಾನದ ದುರುಪಯೋಗವಾಗಿದೆ ಅಂತ ಗಂಭೀರ ಆರೋಪ ಮಾಡಿದ್ರು. ಕಾಮಗಾರಿ ನಡೆಸಿದ ಗುತ್ತಿಗೆದಾರನನ್ನು ಕಪ್ಪು ಪಟ್ಟಿಗೆ ಸೇರಿಸಿ ಕಾಮಗಾರಿಯ ಬಿಲ್ ತಡೆಹಿಡಿಯಬೇಕು ಹಾಗೂ ಶಾಸಕರ ಅನುದಾನದಲ್ಲಿ ಕೈಗೊಂಡ ಎಲ್ಲ ಕಾಮಗಾರಿಗಳನ್ನು ತನಿಖೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದ್ರು. ಮಡಿಕೇರಿ ನಗರಸಭಾ ವ್ಯಾಪ್ತಿಯಲ್ಲಿ ನಿನ್ನೆ ಸಂಜೆ ಒಂದು ಜೋರು ಮಳೆ ಸುರಿದಿದೆ. ಆ ಜೋರಾಗಿ ಸುರಿತಿರುವಂಥ ಮಳೆ ನಡುವೆಯಲ್ಲಿ ಕೆಲವರು ಮಡಿಕೇರಿಯ ಮಹಾದೇವಪೇಟೆಯ ಹಿಂಭಾಗ ಅಂದರೆ ಮಡಿಕೇರಿ ಕೋಳಿ ಮಾರುಕಟ್ಟೆಯ ಮುಂಭಾಗದಲ್ಲಿ ಜೋರು ಸುರಿತಿರುವಂಥ ಮಳೆಯಲ್ಲಿ ರಸ್ತೆ ಡಾಂಬರೀಕರಣದ ಕೆಲಸ ಮಾಡಿಬಿಟ್ಟು ಆ ಒಂದು ಕಳಪೆ ಕಾಮಗಾರಿಯ ವಿಡಿಯೋ ಇಡೀ ಪ್ರಪಂಚದಾದ್ಯಂತ ವೈರಲ್ ಆಗಿ ಇಡೀ ಪ್ರಪಂಚದ ಎದುರುಗಡೆ ಮಡಿಕೇರಿ ನಗರಸಭೆ ಮಾನ ಮರ್ಯಾದೆ ಹೋಗಿದೆ. ಹಾಗಾಗಿ ನಾವು ಇವತ್ತು ಕೊಡಗು ರಕ್ಷಣಾ ವೇದಿಕೆಯ ಮಡಿಕೇರಿ ನಗರ ಘಟಕದಿಂದ ಬಂದು ಮಾನ್ಯ ಆಯುಕ್ತರಿಗೆ ಒಂದು ದೂರನ್ನು ಸಲ್ಲಿಸಿದ್ದೀವಿ. ಏನು ಅಂತ ಹೇಳಿದರೆ, ಈ ಮಡಿಕೇರಿಯ ಮಳೆ ನಡುವೆ ಯಾವ ಪುಣ್ಯಾತ್ಮ ಗುತ್ತಿಗೆದಾರ ವಾಟರ್ ಪ್ರೂಫ್ ಒಂದು ಡಾಂಬರೀಕರಣ ಕೆಲಸ ಮಾಡಿದ್ದಾರೆ, ಆ ಟೆಕ್ನಾಲಜಿಯನ್ನು ದಯವಿಟ್ಟು ಎಲ್ರಿಗೂ ಒಂದು ಹೇಳಿಕೊಡಿ. ನಮ್ಮ ಕೊಡಗಲ್ಲಿ ಇನ್ನೂ ಕೂಡ ಒಳ್ಳೆಯ ರಸ್ತೆಗಳು ಬರ್ಬೋದು. ಜೊತೆಯಲ್ಲಿ ಈ ಮಡಿಕೇರಿಯ ಮರ್ಯಾದೆ ತೆಗೆದಂಥ ಗುತ್ತಿಗೆದಾರ ಯಾರಿದ್ದಾರೆ ಆತನನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು. ಆ ಕೆಲಸದ ಉಸ್ತುವಾರಿಗಳನ್ನು ನೋಡಬೇಕಾದಂಥ ಗೌರವಾನ್ವಿತ ಇಂಜಿನಿಯರ್ ಯಾರು ಕಚೇರಿಯಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ರು ಅವ್ರನ್ನ ಸದ್ಯಕ್ಕೆ ಸಸ್ಪೆಂಡ್ ಮಾಡಿ, ಜೊತೆಯಲ್ಲಿ ಏನು ನಮ್ಮ ಶಾಸಕರು ಮಡಿಕೇರಿ ನಗರದ ಮೇಲೆ ಒಂದು ಪ್ರೀತಿಯಿಂದ ವಿಶೇಷ ಅನುದಾನವನ್ನು ಮಡಿಕೇರಿ ನಗರದ ರಸ್ತೆ ಡಾಂಬರೀಕರಣದ ಕೆಲಸ ಕೊಟ್ಟಿದ್ದಾರೆ, ಅದು ಈ ರೀತಿಯಾಗಿ ದುರುಪಯೋಗ ಆಗ್ತಾ ಇದೆ. ಸೊ ಹಾಗಾಗಿ ಇವರೆಲ್ಲರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೊಡಗು ರಕ್ಷಣಾ ವೇದಿಕೆ ವತಿಯಿಂದ ನಾವಿವತ್ತು ಒಂದು ಪುಕಾರನ್ನು ಕೊಟ್ಟಿದ್ದೀವಿ. ಜೊತೆಯಲ್ಲಿ ಇದೇ ಏನೊಂದು ಕಂಪ್ಲೇಂಟ್ ಇದೆ ಅದನ್ನು ನಾವು ಪೌರಾಡಳಿತ ಸಚಿವರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಅದನ್ನು ಫಾರ್ವರ್ಡ್ ಮಾಡಿದ್ದೀವಿ. ಜೊತೆಯಲ್ಲಿ ಈ ಕುರಿತು ಅತಿ ಶೀಘ್ರವಾಗಿ ನಾವು ಮಡಿಕೇರಿ ನಗರ ಠಾಣೆಯಲ್ಲಿ ಕೂಡ ಈ ಸಾರ್ವಜನಿಕ ಹಣವನ್ನು ಯಾರು ನಿನ್ನೆ ಕಾಮಗಾರಿ ಹೆಸರಲ್ಲಿ ಉಡಾಯಿಸಿದ್ದಾರೆ ಅವರೆಲ್ಲರ ಮೇಲೆ ಕ್ರಮ ಆಗಬೇಕು ಅಂತೇಳಿ ನಾವು ಮಡಿಕೇರಿನ ಪೊಲೀಸ್ ಠಾಣೆಗೆ ಕೂಡ ನಗರ ಪೊಲೀಸ್ ಠಾಣೆಗೆ ಕೂಡ ನಾವು ಪುಕಾರನ್ನು ಸಲ್ಲಿಸ್ತಾ ಇದ್ದೀವಿ. ಮಡಿಕೇರಿ ಮಡಿಕೇರಿ ನಗರದೊಳಗಿನಂಥ ರಸ್ತೆ ಕಾಮಗಾರಿಗಳು ಯಾಕೆ ಕಳಪೆ ಅಂತ ಹೇಳುವಂಥದ್ದು ನಿನ್ನೆಯ ವಿಡಿಯೋ ವೈರಲ್ ಆಗಿ ನಮ್ಮೆಲ್ಲರಿಗೂ ಗೊತ್ತಾಗಿದೆ. ಈ ಕುರಿತು ಪ್ರತಿಕ್ರಿಯಿಸಿದ ಪೌರಾಯುಕ್ತ ರಾಮದಾಸ್, ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿದಾಡಿದ ಬಳಿಕ ಕಾಮಗಾರಿ ವಿಚಾರ ತನ್ನ ಗಮನಕ್ಕೆ ಬಂದಿದ್ದು, ಬೇರೆಡೆ ನಡೆದ ರಸ್ತೆ ಕಾಮಗಾರಿಯ ಉಳಿದ ಜೆಲ್ಲಿ ಮತ್ತು ಟಾರ್ ಮಿಕ್ಸ್ ಅನ್ನು ವಾರ್ಡ್ ನಂಬರ್ 10ರ ಗುಂಡಿ ಬಿದ್ದ ರಸ್ತೆಗೆ ಹಾಕಲಾಗಿದೆ. ಕಾಮಗಾರಿ ಕಳಪೆಯಾದಲ್ಲಿ ಅಥವಾ ಕಾಮಗಾರಿ ಪೂರ್ಣಗೊಳ್ಳದೇ ಇದ್ದಲ್ಲಿ ಬಿಲ್ ತಡೆ ಹಿಡಿಯುವುದರ ಜೊತೆಗೆ ಸಂಬಂಧಪಟ್ಟ ಗುತ್ತಿಗೆದಾರನನ್ನು ಕಪ್ಪು ಪಟ್ಟಿಗೆ ಹಾಕಲು ಕ್ರಮ ವಹಿಸುವುದಾಗಿ ತಿಳಿಸಿದರು. ನಿನ್ನೆ ರಸ್ತೆ ಮಾಡುವಾಗ ಮಳೆ ಬಂತು, ಮಳೆಯಲ್ಲಿ ರಸ್ತೆ ಮಾಡ್ತೀರಂತ ಬಿಟ್ಟು ಒಂದು ಜಾಲತಾಣದಲ್ಲಿ ಒಂದು ಸುದ್ದಿ ಹರಿದಾಡ್ತಾ ಇತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನಮ್ಮ ಇಂಜಿನಿಯರ್ನ ಕೇಳಿದೆ. ಸೊ ಅವರು ಕೆಲಸ ಕಂಪ್ಲೀಟ್ ಆಗಿದೆ, ಅದು ಕಂಪ್ಲೀಟ್ ಆಗಿದ್ದನ್ನು ಎಕ್ಸೆಸ್ ಉಳಿದನ್ನು ಅದು ಮಾತ್ರ ಆಗ್ತಾಯಿದ್ರು ಅಂತ ಹೇಳಿದರು. ಸೊ ಹಾಗಾಗಿ ನಾವು ವಾರ್ನಿಂಗ್ ಮಾಡಿದ್ದೀವಿ, ಕಾಂಟ್ರಾಕ್ಟ್ರಿಗೂ ಅವ್ರಿಗೆಲ್ಲ ವಾರ್ನಿಂಗ್ ಮಾಡಿದ್ವಿ. ಇನ್ ಕೇಸ್ ಏನಾದ್ರು ರೋಡ್ ಸರಿ ಆಗಲಿಲ್ಲ ಅಂತಂದರೆ ಕಂಪ್ಲೀಟ್ ಮಾಡೋವರೆಗೂ ಯಾವುದೇ ರೀತಿ ಬಿಲ್ಲು ಕೊಡೋದಿಲ್ಲ ಅಂತಲೂ ನಾವು ಹೇಳಿದ್ವಿ. ಮತ್ತು ಅವರು ಏನಾದರೂ ಮಾಡಿಕೊಡಲಂದರೆ ಅವನು ಕಪ್ಪು ಪಟ್ಟಿಗೂ ಸೇರಿಸೋದಕ್ಕೆ ನಾವು ಕ್ರಮ ತಗೊಳ್ತೇವೆ. ಇತ್ತ ಕೆಲ ಹೊತ್ತು ನಗರಸಭೆ ಅಧ್ಯಕ್ಷ ಅನಿತಾ ಪೂವಯ್ಯ ಹಾಗೂ ಕೊಡಗು ರಕ್ಷಣಾ ವೇದಿಕೆ ಅಧ್ಯಕ್ಷ ಪವನ್ ಪೆಮ್ಮಯ್ಯ ನಡುವೆ ಮಾತಿನ ಚಕಮಕಿಯೂ ನಡೆಯಿತು. ಮಳೆಯ ನಡುವೆಯೇ ಕಳಪೆ ಕಾಮಗಾರಿ ನಡೆಸಲಾಗಿದೆ ಅಂತ ಪವನ್ ಪೆಮ್ಮಯ್ಯ ಆರೋಪಿಸುತ್ತಿದ್ರೆ, ಇತ್ತ ಅಧ್ಯಕ್ಷ ಅನಿತಾ ಪೂವಯ್ಯ ಕಾಮಗಾರಿಯ ಕುರಿತು ಸ್ಪಷ್ಟನೆ ನೀಡಲು ಪ್ರಯತ್ನಿಸುತ್ತಿದ್ರು. ಬೆಳಿಗ್ಗೆಯಿಂದ ಕಾಮಗಾರಿ ಮಾಡ್ತಾ ಇದ್ವಿ, ಮಾಡಿರೋ ಕೆಲಸ ಎಲ್ಲ ಚೆನ್ನಾಗಿದೆ. ಅವರು ಏನ್ ಮಾಡಿದ್ರು ಅಂದ್ರೆ ನಾನು ಕೇಳಿದ ಪ್ರಕಾರ ಮೇಡಮ್ ಇಲ್ಲ, ನಿಮಗೆ ಏನು ಮಾಹಿತಿ ಕೊಟ್ಟಿದ್ದಾರೆ, ತಪ್ಪಾದ ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಬೇಕು. ಮಳೆ ಒಂದು ನಿಮಿಷ ಮಡಿಕೆ ಮೇಡಮ್, ಒಂದೇ ಸರಿ ರಷ್ಯಾ ಉಕ್ರೇನ್ ಮೇಲೆ ಕ್ಷಿಪಣಿ ಹಾಕಿದಾಗ ಏನು ಬಂದು ಬೀಳಲ್ಲ, ಮೋಡ ಬರುತ್ತೆ, ಆಕಾಶ ಕಪ್ಪಿಡುತ್ತೆ, ಮತ್ತೆ ಮಳೆ ಬರುತ್ತೆ ಮೇಡಮ್.
ಮೇಡಮ್ ಅದು ಯಾರು ನಗರಸಭೆ ದುಡ್ಡು ಅಲ್ಲ, ನಮ್ಮ ಜನರ ತೆರಿಗೆ ಹಣ ಅಲ್ವಾ ಮೇಡಮ್? ನಮಗೇನಿಲ್ಲ, ನಮ್ಮದೊಂದು ಒತ್ತಾಯ ಏನಂತಂದ್ರೆ ಯಾರು ಅಲ್ಲಿ ಯಾರು ಕೆಲಸ ಮಾಡಿದ್ದಾರೆ ಅವ್ರನ್ನ ದಯವಿಟ್ಟು ಒಂದು ಬ್ಲಾಕ್ ಲಿಸ್ಟ್ ಮಾಡಿ ಅವರ ಬಿಲ್ ತಾವು ತಡೆಯಬೇಕು. ಮತ್ತೆ ಮಡಿಕೇರಿ ನಗರಾಧ್ಯಕ್ಷರು ತಾವು ನಮ್ಮ ನಗರಸಭೆದು ತಮಗೆ ಎಷ್ಟು ಒಂದು ಜವಾಬ್ದಾರಿ. ಹೌದು ಮೇಡಮ್, ನಿಲ್ಲಿಸಿ ಅವ್ರನ್ನ ಬ್ಲಾಕ್ ಲಿಸ್ಟ್ ಮಾಡಿ ಇಂಜಿನಿಯರ್ನ ಕೇಳಿ ಅವ್ರು ಇರ್ಬೇಕಿತ್ತಲ್ವಾ? ಒಂದು ಯೂನಿಟ್ ಬಂದಾಗೇನೆ ನಾನು ವಿಚಾರಿಸಿದ್ದೀನಿ ಇಂಜಿನಿಯರ್ಗಳನ್ನ, ನಾನು ಸುಮ್ಮನೆ ಕೂತಿಲ್ಲ. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅಧ್ಯಕ್ಷೆ ಅನಿತಾ ಪೂವಯ್ಯ, ಈ ಹಿಂದಿನ ಎಂಎಲ್ಸಿ ಅನುದಾನದಲ್ಲಿ ನಗರದ ದಾಸವಾಳ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಡೆಸಲಾಗಿದ್ದು ಮಾರ್ಚ್ 29ರಂದು ಮಧ್ಯಾಹ್ನದ ಹೊತ್ತಿಗಾಗಲೇ ಕಾಮಗಾರಿ ಪೂರ್ಣಗೊಂಡಿದೆ. ಆ ಕಾಮಗಾರಿಯ ಜಲ್ಲಿ ಹಾಗೂ ಟಾರ್ ಮಿಕ್ಸ್ ಕೊಂಚ ಉಳಿದಿತ್ತು. ವಾರ್ಡ್ ನಂಬರ್ 10ರಲ್ಲಿ ರಸ್ತೆ ಗುಂಡಿ ಬಿದ್ದಿದ್ದರಿಂದ ಉಳಿಕೆಯಾಗಿದ್ದ ಟಾರ್ ಮಿಕ್ಸ್ ಹಾಕಲಾಗಿದ್ದು ಆ ವೇಳೆ ಮಳೆ ಬಂದಿದೆ. ಆ ಕಾಮಗಾರಿಗೆ ನಗರಸಭೆಯಿಂದ ಯಾವುದೇ ಬಿಲ್ ಪಾವತಿಸಬೇಕಾಗಿಲ್ಲ. ಅದು ಅನುದಾನದ ದುರುಪಯೋಗವೂ ಅಲ್ಲ ಅಂತ ಸ್ಪಷ್ಟನೆ ನೀಡಿದ್ರು. ಜನರು ಸುಳ್ಳು ಆರೋಪಗಳಿಗೆ ಕಿವಿಗೊಡಬೇಡಿ ಅಂತ ಮನವಿ ಮಾಡಿದ್ರು. ಕಾಮಗಾರಿನಲ್ಲಿ ಎಲ್ಲೂ ಆ್ಯಡ್ ಮಾಡಿಲ್ಲ. ಏನು ಅವ್ರು ತಂದಿದ್ದು ಎಕ್ಸ್ಟ್ರಾ ಇತ್ತು ಅದು ಹೇಗೂ ವಾಪಸ್ ತಗೊಂಡೋದ್ರೂ ವೇಸ್ಟ್ ಆಗುತ್ತೆ. ಯಾಕಂದರೆ ಒಂದು ಸರಿ ಮಿಕ್ಸ್ ಮಾಡಿದ್ದು ತಾರು ಜಲ್ಲಿ ತಾರು ಅದನ್ನು ತಗೊಂಡೋಗಿ ಹಾಕಿದ್ರೂ ಅದು ವೇಸ್ಟ್ ಅಂತ ಹೇಳಿಬಿಟ್ಟು ಅವರು ಮಳೆ ಬಂದ ಟೈಮಲ್ಲಿ ಅದನ್ನು ರಸ್ತೆಗೆ ಫ್ರೀಯಾಗೇ ಹಾಕ್ಕೊಟ್ಟಿದ್ದಾರೆ. ಗುಂಡಿ ಇತ್ತು ಅಂತ ಹೇಳಿ ಕೌನ್ಸಿಲರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅದನ್ನು ಫ್ರೀಯಾಗಿ ಹಾಕ್ಕೊಟ್ಟಿದ್ದಾರೆ. ಇದರಲ್ಲಿ ಯಾರ ಎಂತ ಹೇಳೋದು, ನಾಗರಿಕರ ನನಗೆ ಇವಾಗ ಸುಮಾರು ವಾಟ್ಸಪ್ ಮೆಸೇಜಸ್ಸು ಎಲ್ಲ ಬಂದ ಪ್ರಕಾರ ನಾಗರಿಕರ ಹಣನ ಪೋಲ್ ಮಾಡ್ತಾ ಇದ್ದೀರಾ, ನಗರಸಭೆ ಏನು ಹೇಳೋದು ಬೇಜವಾಬ್ದಾರಿತನದಿಂದ ಕೆಲಸ ಮಾಡ್ತಾ ಇದೆ ಅಂತೆಲ್ಲ ಬರ್ತಾ ಇದೆ. ಬಟ್ ನಾವೆಲ್ಲೂ ನಾಗರಿಕರ ಹಣವನ್ನು ಪೋಲ್ ಮಾಡಲಿಕ್ಕೆ ಬಿಡೋದು ಇಲ್ಲ, ಬಿಟ್ಟು ಇಲ್ಲ. ಮಳೆಯೂ ಸಹ ಆಕಸ್ಮಿಕ, ಇದು ಮಳೆಗಾಲ ಸಹ ಅಲ್ಲ, ಮಳೆ ಬಂದಿದ್ದು ಸಹ ಆಕಸ್ಮಿಕ. ಅವರು ವಾಪಸ್ ತೊಗೊಂಡೋದ್ರೂ ಎಲ್ಲಾದರೂ ಸುರಿಬೇಕು ಅಂತ ಹೇಳ್ಕೊಂಡು ನಮ್ಮ ನಗರದ ಒಂದು ರಸ್ತೆಗೆ ಹಾಕ್ಕೊಟ್ಟಿದ್ದಾರೆ ಅಷ್ಟೇ ಹೊರತು ಇದರಲ್ಲಿ ಅವರು ಯಾವುದೇ ಥರದ ಬಿಲ್ಲನ್ನು ತಗೊಳ್ಳೋದಾಗಲಿ ಏನೂ ಮಾಡಲಿಲ್ಲ. ಇನ್ನು ಕಾಮಗಾರಿ ಕಳಪೆಯಾಗಿದ್ರೆ ಗುತ್ತಿಗೆದಾರನನ್ನು ಕಪ್ಪು ಪಟ್ಟಿಗೆ ಹಾಕಲಾಗುವುದು ಎಂದಿರುವ ಪೌರಾಯುಕ್ತರ ಹೇಳಿಕೆ ಗೊಂದಲ ಮೂಡಿಸುವಂತಿದೆ. ಇತ್ತ ನಗರಸಭೆಯಿಂದ ಯಾವುದೇ ಬಿಲ್ ಪಾವತಿ ಮಾಡಬೇಕಿಲ್ಲ, ಉಳಿಕೆ ಟಾರ್ ಮಿಕ್ಸ್ ಹಾಕಲಾಗಿದೆಯಷ್ಟೇ ಅಂತ ಅಧ್ಯಕ್ಷೆ ಅನಿತಾ ಪೂವಯ್ಯ ಹೇಳಿದ್ರೆ, ಅತ್ತ ಕಾಮಗಾರಿ ಸರಿಯಿಲ್ಲದಿದ್ರೆ ಬಿಲ್ ತಡೆ ಹಿಡಿಯೋದಾಗಿ ಹೇಳಿರೋ ಪೌರಾಯುಕ್ತರ ಹೇಳಿಕೆ ಮತ್ತೆ ಅನುಮಾನ ಮೂಡಿಸುವಂತಿದೆ. ಮಾಹಿತಿ ಕೊರತೆಯೂ ಎದ್ದು ಕಾಣ್ತಿದೆ.